ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಮೈಸೂರು ಜಿಲ್ಲೆಯಲ್ಲಿ COVID-19 ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು ಇದೇ ಸಂದರ್ಭದಲ್ಲಿ ದಸರಾ ಸಮೀಪಿಸುತ್ತಿರುವ ಹಿನ್ನೆಲೆ ಪರಿಶೀಲನೆ ನಡೆಸಲು ಆರೋಗ್ಯ ಇಲಾಖೆಯ ತಾಂತ್ರಿಕ ತಜ್ಞರ ತಂಡ ಇಂದು ಮೈಸೂರಿಗೆ ಆಗಮಿಸಿದೆ. ದಸರಾ ಹಬ್ಬಕ್ಕೆ ಕೈಗೊಂಡಿರುವ ಸಿದ್ಧತೆ, ದೀಪಾಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರಬೇಕೇ ಬೇಡವೇ, ಎಷ್ಟು ಜನರನ್ನು ಸೇರಿಸಬೇಕು ಎಂಬುದರ ಕುರಿತು ತೀರ್ಮಾನ ತೆಗೆದುಕೊಳ್ಳಲಿದೆ. ಕೋವಿಡ್ ನಿಯಂತ್ರಣ ಕ್ರಮಗಳ ಬಗ್ಗೆ ಸ್ಥಳೀಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಮಾಹಿತಿ ಕಲೆ ಹಾಕಲಿದ್ದು, ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ಸುದರ್ಶನ್, ಸದಸ್ಯ ಡಾಕ್ಟರ್ ಲೋಕೇಶ್, ಸದಸ್ಯ ಕಾರ್ಯದರ್ಶಿ ಡಾಕ್ಟರ್ ಮಹಮ್ಮದ್ ಶರೀಫ್ ಅವರುಗಳ ತಂಡ ಆಗಮಿಸಲಿದೆ. ಬೆಳೆದಿರೋದೆ ಮೈಸೂರು ಇರ್ವಿನ್ ರೋಡ್ ಅವನು ನಾನು, ಆದ್ರೂ ಇವತ್ತು ಅಫಿಷಿಯಲಿ ಬಂದು ನಾನು ನೋಡಿದ್ದೀನಿ. ಈಗ ಕೋವಿಡ್ ಹಿನ್ನೆಲೆ ಒಳಗೆ ಕಾರ್ಯಕ್ರಮ ಹೇಗೆ ಮಾಡಬೇಕು, ಕೋವಿಡ್ ಹರಡದಂಗೆ ಹೇಗೆ ನೋಡ್ಕೋಬೇಕು, ಆ ಹಿನ್ನೆಲೆ ಒಳಗೆ ಈ ಒಂದು ನಮ್ಮ ಒಂದು ವಿಸಿಟ್ ಈಗ ಆಗಿದೆ. ನಾವು 3 ಜನ ಎಕ್ಸ್ಪರ್ಟ್ಸ್ ಬಂದಿದ್ದೀವಿ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಗೌರ್ಮೆಂಟ್ದು. ಸೊ ನಾನು ಡಾಕ್ಟರ್ ಎಂ ಕೆ ಸುದರ್ಶನ್, ಆಮೇಲೆ ಡಾಕ್ಟರ್ ಮೊಹಮ್ಮದ್ ಶರೀಫು ಅವರು ಅಲ್ಲಿದ್ದಾರೆ, ಆಮೇಲೆ ಇನ್ನೊಬ್ಬರು ಡಾಕ್ಟರ್ ಲೋಕೇಶ್ ಅಂತ, ಅವರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಬೆಂಗಳೂರಿಂದ ಬಂದಿದ್ದಾರೆ. ಮೊಹಮ್ಮದ್ ಶರೀಫ್ ಅವರು ಸ್ಟೇಟ್ ಗೌರ್ಮೆಂಟ್ ಅಫಿಷಿಯಲ್ ಡಾಕ್ಟರ್. ಸೊ ಈಗ ನಮಗೆ ಏನಂತ ಅಂದರೆ, ಇಲ್ಲಿ ಮೇಲೆ ಅಲ್ಲಿ ದೇವಸ್ಥಾನ ಚಾಮುಂಡಿ ಬೆಟ್ಟದ ಜಾಗನ ನೋಡ್ಕೊಂಬಂದಿದ್ದೀವಿ, ಇಲ್ಲಿ ಈಗ ಅರಮನೆ ಜಾಗನ ನೋಡ್ಕೊಂಬಂದಿದ್ದೀವಿ. ಈಗ ಮುಂದೆ ಈಗ ಹೇಗೆ ಅಂದರೆ, ನಾವು ಡೆಪ್ಟಿ ಕಮಿಷನರು ಮತ್ತು ಅವರ ಟೀಮ್ ಅವ್ರ ಜೊತೆ ನಾವು ಕೂತು ಚರ್ಚೆ ಮಾಡಿ ಅವರ ಅಲ್ಲಿ ಏನು ವಿಚಾರ ಇದೆ, ಮುಖ್ಯಮಂತ್ರಿಯವರು ಮಂತ್ರಿಯವರು ಆಲ್ರೆಡಿ ಆದೇಶ ಕೊಟ್ಟಿದ್ದಾರೆ ಹೇಗೆ ಮಾಡಬೇಕು ಅಂತ, ಆಲ್ರೆಡಿ ಕೊಟ್ಟಿದ್ದಾರೆ, ನಿನ್ನೇನೂ ಒಂದು ವಿಡಿಯೋ ಕಾನ್ಫರೆನ್ಸಲ್ಲಿ ಹೇಳಿದ್ದಾರೆ. ಸೊ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಹೇಗೆ ಕೋವಿಡ್ ಹಿನ್ನೆಲೆ ಒಳಗೆ ಈ ಒಂದು ದಸರಾ ಒಂದು ಆಚರಣೆಯನ್ನು ನಾವು ಮಾಡ್ಬೋದು ಅಂತ ನಾವೊಂದು ತೀರ್ಮಾನ ಮಾಡ್ತೀವಿ. ನಾಳೆ ಇವರು ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು ಡಾಕ್ಟರ್ ಸುಧಾಕರ್ ಅವರು, ಮತ್ತು ಇವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರು ಶ್ರೀ ಸೋಮಶೇಖರ್ ಅವರು, ಮತ್ತು ಇನ್ನೂ ಬೇರೆ ಯಾರು ಎಲ್ಲ ಇರ್ತಾರೆ. ಸೊ ನಾವು ಈಗ ಅವ್ರಿಗೂ ನಾವು ಇದೆಲ್ಲ ಆದಮೇಲೆ ಅವ್ರಿಗೂ ನಾನು ಒಂದು ನಮ್ಮ ಒಂದು ಏನು ಈ ಒಂದು ಚರ್ಚೆಯ ಒಂದು ನಿರ್ಧಾರ ಇದೆ ಅವ್ರಿಗೆ ತಿಳಿಸ್ಬಿಟ್ಟು ಆಮೇಲೆ ನಾನು ಬೆಂಗಳೂರಿಗೆ ಹೋಗ್ತೀನಿ. ಇಲ್ಲ ಏನಿಲ್ಲ, ಇದೆಲ್ಲ ನಾವು ನೋಡಿರೋ ಜಾಗ, ಎಷ್ಟು ಜನ ಅನ್ನೋದೇ ಅದು, ಮತ್ತು ಈಗ ಜನ ಅನ್ನೋದು ಒಂದು, ಬಟ್ ಅದು ಹೇಗೆ ನಿಯಂತ್ರಣ ಮಾಡೋದು ಅದು ನಮ್ಮ ದೇಶದಲ್ಲಿ ಅದೊಂದು ಸಾಮಾನ್ಯ ಸಮಸ್ಯೆ, ಜನ ನಿಯಂತ್ರಣ. ಈ ಕೋವಿಡ್ ಹರಡೋದು ಜನರಿಂದಾನೆ. ಸೊ ನಾವು ಏನು ಒಂದು ಸಾಮಾಜಿಕ ಅಂತರ, ಬೇರೆ ಕೋವಿಡ್ ಈ ನಿಯಂತ್ರಣ ಸೂಚನೆಗಳಿದೆ ಅದನ್ನು ಹೇಗೆ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ದಸರಾ ಹಬ್ಬ ಒಂದು ಆಚರಿಸ್ಬೇಕು ಅನ್ನೋದನ್ನು, ಅಲ್ಲ ಈಗ ಅದು ಈಗೆಲ್ಲ ನೋಡಿ ಬಂದಿದ್ದೀವಿ, ನಾನು ಒಬ್ಬನೇ ಅಲ್ಲ ಅಲ್ಲ. ಸೊ ನಾವು ಕೂತು ಚರ್ಚೆ ಮಾಡಿ ಹೇಳ್ತೀವಿ. ಆದರೆ ಒಂದೇನು ಅಂತಂದರೆ ಜ್ಞಾಪಕ ಇಟ್ಕೊಳ್ಳಿ, ಕೇರಳದಲ್ಲಿ ನೀವು ಮಾಹಿತಿ ತಗೊಳ್ಳಿ, ಓಣಮ್ಗೆ ಮುಂಚೆ ಓಣಮ್ ಆದಮೇಲೆ ಕೇರಳ ಒಂದು ಭಾಳ ಡಿಸಿಪ್ಲಿನ್ಡ್ ಸ್ಟೇಟ್ ಅದು, ಅದು ನೀವು ಒಪ್ಕೊಳ್ಳೋದು ಹೇಗೆ ನಂಗೆ ಗೊತ್ತಿಲ್ಲ. ನಮ್ಮ ಒಂದು ಹೆಲ್ತ್ ಇದರಲ್ಲಿ ಅದು ಭಾಳ ಡಿಸಿಪ್ಲಿನ್ಡ್ ಸ್ಟೇಟ್ ಅದು, ಮತ್ತು ಒಳ್ಳೆ ಎಜುಕೇಷನ್ನು ಒಳ್ಳೆ ಆರೋಗ್ಯ ಸೌಕರ್ಯ ಎಲ್ಲ ಅಲ್ಲಿದೆ. ಅಂಥ ಒಂದು ರಾಜ್ಯದಲ್ಲೇ ಒಂದು ಓಣಂ ಕಾರ್ಯಕ್ರಮ, ಒಂದು ಓಣಂ ಹಬ್ಬ ಮುಂಚೆ ಮತ್ತು ಓಣಂ ಆದಮೇಲೆ ಸಮಸ್ಯೆಯ ಉದ್ಭವ ಆಗಿದೆ. ಸೊ ಅದನ್ನು ನಾವು ಈ ತೀರ್ಮಾನಗಳು ತಗೋಬೇಕಾದ್ರೆ ನಾವು ಅದನ್ನು ಗಮನದಲ್ಲಿಟ್ಕೊಂಡಿರ್ತೀವಿ. ಖಂಡಿತ ದಸರಾ ಬೇಕು, ಹೇಗೆ ಮಾಡಬೇಕು ಅನ್ನೋದು ಅಷ್ಟೇ ಪ್ರಶ್ನೆ. ದಸರಾ
ಪ್ರತಿ ವರ್ಷ ದಸರಾ ಬರುತ್ತೆ, ದಸರಾ ನಾವು ಆಚರಣೆ ಮಾಡ್ತೀವಿ. ಬಟ್ ದಸರಾ ಹೇಗೆ ನಾವು ಈ ಸಮಾರಂಭನ ನಾವು ಆಚರಣೆ ಮಾಡಬೇಕು ಈ ವರ್ಷ ಈ ಒಂದು ಎಂಆರ್ಇ ಕೋವಿಡ್ 19 ಪ್ಯಾಂಡೆಮಿಕ್ ನಲ್ಲಿ ನಾವು ಅದನ್ನ ಅದು ನಾನು ಈಗ ಇದೆಲ್ಲ ಆದಮೇಲೆ ಸಾಯಂಕಾಲ ವೈದ್ಯಕೀಯ ಶಿಕ್ಷಣ ಸಚಿವರು ಬರ್ತಾ ಇದ್ದಾರೆ, ನನಗೆ ಮಾಹಿತಿ ಇದೆ. ಈಗ ಫಸ್ಟು ಡಿ ಸಿ ಅವರು ಮತ್ತು ಅವರ ಟೀಮ್ ಜೊತೆ ಚರ್ಚೆ ಮಾಡಿ ಅಲ್ಲಿಂದ ನೆಕ್ಸ್ಟು ಡಾಕ್ಟರ್ ಸುಧಾಕರ್ ಮತ್ತು ಅವ್ರ ಜೊತೆ ಇನ್ಯಾರು ಸಚಿವರು ಸೋಮಶೇಖರ್ ಅವರಿದ್ದರೆ ಅವ್ರಿಗೂ ನಾವು ಅದು ತಿಳಿಸ್ಬಿಟ್ಟು ನಾನು ಸಾಯಂಕಾಲ ಹೊರಟೆ.